ನನ್ನ ಸೌಭಾಗ್ಯ. ನಿನ್ನ ಸಿಟ್ಟು ನ್ಯಾಯಯುತವಾದದ್ದು. ಆದರೆ ಈ ನಿನ್ನ ಹೋರಾಟಕ್ಕೆ ಬರೀ ಸಿಟ್ಟು ಸಾಲದು, ಆಶೀರ್ವಾದದ ಬಲ ಬೇಕು. ದೇವಿದಲ್ಲ, ನನ್ನಂಥವಳದ್ದು. ದುರ್ಗೆ ದುರ್ಗೆ ನವದುರ್ಗೆ ದುರ್ಗಾ ಪರಮೇಶ್ವರಿ ಮಾತೆ. ಉಗ್ರ ಶಕ್ತಿಯ ಜಗದಂಬ. ನವದುರ್ಗೆಯರು ನವದುರ್ಗೆಯರು ಜಗನ್ಮಾತೆ. ದುರ್ಗಾ ಅದೃಷ್ಟ, ದುರ್ಗಾ ಅದೃಷ್ಟ, ಪುಣ್ಯವಂತೆ. ಋಷಿಗಳ ತಪಸ್ಸು ಒಳಿತು, ಅದೃಷ್ಟ, ನವದುರ್ಗೆಯರ ದರ್ಶನ, ಪಾವನ ಪಾವನ, ಜೀವನ ಪಾವನ. ಅಜ್ಜಿ, ದೇವಸ್ಥಾನದಲ್ಲಿ ಏನಾದ್ರೂ ಕಾರ್ಯಕ್ರಮನ? ಯಾಕೆ ಇವರೆಲ್ಲರೂ ಇಲ್ಲಿಗೆ ಬಂದಿದ್ದಾರೆ? ಇವರೆಲ್ಲ ಯಾರು? ಶಾಲಾ ಮಕ್ಕಳ? ಬಂದೋರು ಯಾರಾದ್ರೇನು, ಕೆಲಸ ಆಗೋದು ಮುಖ್ಯ. ಶಂಭು, ಅಮ್ಮ ಆಯ್ತು. ನಿನ್ನ ಮುತ್ತೈದೆ ಭಾಗ್ಯ ಶಾಶ್ವತವಾಗಿರಲಿ. ನಿನ್ನ ಗಂಡನ ಆಯುಷು 100 ಕಾಲ ಉಳಿಯಲಿ. ನಿನ್ನ ಮಾಂಗಲ್ಯದ ಸೌಭಾಗ್ಯ ಅಕ್ಷಯವಾಗಿ. ತ್ರಿಶೂಲ ತ್ರಿನೇತ್ರನ ಆಯುಧ, ಭಯಂಕರ ಶಕ್ತಿ ಸಂಹಾರಿ. ಈ ತ್ರಿಶೂಲದ ಮುಂದೆ ಯಾವ ಶಕ್ತಿ ಗೆಲ್ಲಲ್ಲ. ಇದು ಮೂಗುತಿ. ಕತ್ತಲೆ ತುಂಬಿದಾಗ ಕಣ್ಣಿಗೆ ಕಾಣದ್ದು ನಿನ್ನ ಉಸಿರಿಗೆ ತಿಳಿಯಲಿ. ಶತ್ರುವಿನ ಸಂಚು ನಿನ್ನ ಹತ್ತಿರ ಬರುವ ಮೊದಲೇ ಈ ಮೂಗುತಿಯ ಹೊಳಪು ನಿನಗೆ ಎಚ್ಚರಿಕೆಯನ್ನು ನೀಡುತ್ತದೆ. ದುರ್ಗಾ, ದಾರಿ ತಪ್ಪಿಸುವ ಮಾಯಾ ಲೋಕದಲ್ಲಿ ನಿನ್ನ ಹೆಜ್ಜೆ ದೃಢವಾಗಿರಲಿ. ಈ ಕಾಲುಂಗರ ನಿನ್ನ ಪಾದದಲ್ಲಿದ್ದರೆ ಅಧರ್ಮದ ಹಾದಿಯಲ್ಲಿ ನಿನ್ನ ಪಾದಗಳು ಎಂದಿಗೂ ಜಾರುವುದಿಲ್ಲ. ಅಜ್ಜಿ, ಇದೆಲ್ಲ ನನಗೆ ಯಾಕೆ? ಈ ಅರ್ಶನ, ಕುಂಕುಮ, ಕೆಂಪು ಬಟ್ಟೆ, ತ್ರಿಶೂಲ, ಶಂಖ, ದಾರ, ಈ ಕಾಲುಂಗ್ರ, ಇದೆಲ್ಲ ನನಗೆ ಯಾಕೆ? ಈ ಮಾಯಲೋಕ ಅಂದ್ರೇನು? ದುಷ್ಟಶಕ್ತಿ ಅಲ್ಲ ಅಜ್ಜಿ, ನನ್ಗೊಂದು ಅರ್ಥ ಆಗ್ತಿಲ್ಲ. ನನ್ಗೇನು ಅರ್ಥ ಆಗ್ತಿಲ್ಲ ಅಜ್ಜಿ. ದೇವಿ ನಿನ್ನ ಜೊತೆಯಲ್ಲೇ ಇದ್ದಾಳೆ. ನಿನ್ನ ದಾರಿ ಸುಗಮವಾಗಲಿ ಮಗಳೇ. ಶಂಭು, ಸಮಯ ಹತ್ತಿರ ಬಂದಿದೆ. ಮುಂದೆ ಏನು ಮಾಡಬೇಕೆಂದು ನಿನಗೇ ತಿಳಿದಿದೆ. ವಿಧಿಯ ಬರಹವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ವಿಜಯೀ ಭವ ಮಗಳೇ.
ಏಯ್ ದಾಕ್ಷಾಯಿಣಿ, ಆಹಾಹಾಹಾ, ಮಗನ ಮೇಲೆ ಪ್ರೀತಿ ಉಕ್ಕಿ ಬಂತ? ನಾನ್ ಹಾಕಿರೋ ಈ ಮಾಯಾ ಪರ್ದೆನ ಸೀಳ್ಕೊಂಡು ನಿನ್ನ ಧ್ವನಿ ಶರತ್ಗೆ ಕೇಳಿಸೋಷ್ಟು ಧೈರ್ಯ ಹೆಚ್ಚಾಯ್ತಾ? ಎಷ್ಟೇ ಸೊಕ್ಕು ನಿನಗೆ? ಪಾಪ ಮಗ ಬರ್ತಾನೆ, ನಿನ್ನನ್ನ ಕಾಪಾಡ್ತಾನೆ ಅಂತ ಕನಸು ಕಾಣ್ತಾ ಇದ್ಯಾ? ಅದು ಯಾವತ್ತಿಗೂ ಆಗೋದಿಲ್ಲ ದಾಕ್ಷಾಯಿಣಿ. ಒಂದು ಮಾತು ನೆನ್ಪಿಟ್ಕೋ, ಶರತ್ಗೆ ನಿನ್ನ ನೆನಪೇ ಇಲ್ಲ. ಅವನು ನನ್ನನ್ನ ಅಮ್ಮ ಅಂತ ಕರೀತಾನೆ, ನಾನೇ ಅವನಿಗೆ ಸರ್ವಸ್ವ. ನೀನು ಅವನ ಎದುರಿಗೆ ಬಂದ್ರು ಅವನು ನಿನ್ನನ್ನ ಗುರ್ತಿಸೋದಿಲ್ಲ. ಯಾಕೆಂದ್ರೆ ಇವತ್ತವನು ನಿನ್ನ ಧ್ವನಿನ ಕಂಡಿಡಿಲೇ ಇಲ್ಲ. ಅಮ್ಮ ಯಾರೋ ಕರ್ದಂಗಾಯ್ತು ಅಂದ. ಯಾರೋ? ನೀನು ಅವನಿಗೆ ಯಾರೋ? ದಾಕ್ಷಾಯಿಣಿ, ನಿನ್ನ ಮಗನ ಪಾಲಿಗೆ ನೀನೀಗ ಅಸ್ತಿತ್ವದಲ್ಲೇ ಇಲ್ಲ. ಯಾಕೆ ಸಂಕಟ ಆಗ್ತಾ ಇದ್ಯಾ? ಏಯ್ ದಾಕ್ಷಾಯಿಣಿ, ಈಗಾಗಲೇ ನಿನ್ನನ್ನ ನಿನ್ನ ಮಕ್ಕಳಿಂದ ನಾನು ದೂರ ಮಾಡಿದ್ದೀನಿ. ನಿನ್ನ ಪುಣ್ಯ ಅವರಿಬ್ರು ಉಸಿರಾಡ್ತಾ ಇದ್ದಾರೆ. ಇನ್ನೊಂದ್ಸಲ ನೀನೇನಾದ್ರೂ ಇಂಥ ಸಾಹಸಕ್ಕೆ ಕೈ ಹಾಕಿದ್ಯೋ ಆಗಂತೂ ನಾನು ಸುಮ್ಮನೆ ಇರೋದಿಲ್ಲ. ನಿನ್ನ ಕಣ್ಣೆದುರಿಗೆ ಶರತ್ ಶಾನ್ವಿ ಇಬ್ರು ಪ್ರಾಣನು ತೆಗಿತೀನಿ. ಹುಷಾರ್.